ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನೀಮಾಸ್ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನನ್ನ ವಿಡಿಯೋದಲ್ಲಿ ಶೇಂಗಾ ಚಟ್ನಿ ಪುಡಿ ಮಾಡೋದನ್ನ ತೋರಿಸ್ತೀನಿ ನಿಮಗೆ, ನಾನು ಹೇಗೆ ಮಾಡ್ತೀನಿ ಅಂತ. ಸೊ ವಿಡಿಯೋನ ಎಂಡ್ ತನಕ ನೋಡಿ, ನಾನು ಮಧ್ಯದಲ್ಲಿ ಟಿಪ್ಸ್ ಹೇಳ್ತಾ ಇರ್ತೀನಿ. ಸೊ ವಿಡಿಯೋನ ಮಿಸ್ ಮಾಡ್ತೀರಾ ಎಂಡ್ ತನಕ ನೋಡಿ. ನಾನಿಲ್ಲಿ ಒಂದು ಬಾಣಲಿಲಿ ಒಂದು 1/4 kg ಕಡಲೆಬೀಜ ತೊಗೊಂಡಿದ್ದೀನಿ. ಅದನ್ನು ಫುಲ್ ಸಿಮ್ಮಲ್ಲಿ ಉರ್ಕೋಬೇಕು. ಉರಿ ಮಾತ್ರ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಬಾರ್ದು. ಫುಲ್ ಸಿಮ್ಮಲ್ಲಿ ಇಟ್ಕೊಂಡು, ಇದು ಮಾಡೋದು ಸುಲಭ, ಬಟ್ ಸ್ವಲ್ಪ ಶೇಂಗಾ ಉರ್ಕೊಳ್ಳೋ ತನಕ ಪೇಷನ್ಸ್ ಇರಬೇಕು. ಈಗ ನೀವು ಜೋರು ಮಾಡಿಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಸೀದ್ಬಿಡತ್ತೆ, ಒಳಗಡೆ ಕ್ರಿಸ್ಪಿ ಆಗಿರಲ್ಲ ಕಡಲೆಬೀಜ, ಮೇಲೆಲ್ಲ ಸೀದೋಗ್ಬಿಟ್ಟಿರುತ್ತೆ. ಇಲ್ಲ ನೀವು ಚಟ್ನಿ ಪುಡಿ ಮಾಡಿದಾಗ ಪೇಸ್ಟ್ ಥರ ಆಗೋದು, ಇಲ್ಲಾಂದರೆ ಸೀದೋಗಿರೋ ಸ್ಮೆಲ್ ಬರೋದು, ಆ ಥರ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಫುಲ್ ಸಣ್ಣ ಉರಿಲಿ ಇಟ್ಕೊಂಡು ನೀವು ಬೇರೆ ಕೆಲಸನೂ ಮಾಡ್ಕೋಬೋದು ಜೊತೆಗೆ, ಬಟ್ ಆವಾಗವಾಗ ಗುರಾಡ್ತಾ ಇರಬೇಕು ಅದು, ಇಲ್ಲಾಂದರೆ ಒಂದು ಕಡೆ ಇದಾಗಿ ಕ್ರಿಸ್ಪಿ ಆಗಿರುತ್ತೆ, ಒಂದೊಂದು ಕಾಳು ಕ್ರಿಸ್ಪಿ ಆಗಿರಲ್ಲ, ಆ ಥರ ಆಗುತ್ತೆ. ಸೊ ಅದಕ್ಕೆ ಗುರಾಡ್ತಾ ನೀವು ಬೇಕಾದ ಜೊತೆ ಬೇರೆ ಕೆಲಸ ನೋಡಿ. ಹೀಗೆ ಹುರಿತಾ ಹುರಿತಾ ಇರುವಾಗ ಮೇಲುಗಡೆ ಸಿಪ್ಪೆ ಬಿಟ್ಕೊಳತ್ತೆ ಅದು ಕಡಲೆಬೀಜ. ನಿಮಗೆ ಅವಾಗ ಗೊತ್ತಾಗತ್ತೆ ಕಡಲೆಬೀಜ ನೀಟಾಗಿ ಹುರಿತಾ ಇದೆ ಅಂತ, ಸಿಪ್ಪೆ ಬಿಟ್ಕೊಳುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಫುಲ್ ಹುರಿದಾದ್ಮೇಲೆ ಅದು ಸ್ವಲ್ಪ ಡ್ರೈ ಆಗೋ ತನಕ ಬಿಟ್ಬಿಟ್ಟು ಸಿಪ್ಪೆ ತೆಗೆದುಬಿಟ್ಟು ಮಿಕ್ಸಿಗೆ ಹಾಕೋತಾರೆ. ನಾನು ಸಿಪ್ಪೆ ಸಮೇತ ಹಾಕ್ತೀನಿ, ಒಂದೊಂದು ಸತಿ ಸಿಪ್ಪೆ ತೆಗಿತೀನಿ ನೋಡಿ. ಈ ಥರ ಆಗುತ್ತೆ ಸಿಪ್ಪೆ, ತೋರಿಸ್ತೀನಿ ನಿಮಗೆ ನಾನು. ಫುಲ್ ಸಿಮ್ಮಲ್ಲಿ ಉರಿವಾಗ ನೀಟಾಗಿ ಉರಿಯುತ್ತೆ. ನೀವು ಹುರಿದಾದ್ಮೇಲೆ ಒಂದೆರಡು ಕಾಳು ಬಾಯಿಗೆ ಹಾಕ್ಕೊಂಡು ನೋಡ್ಬೋದು, ಅವಾಗ ನಿಮಗೆ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ ನೋಡಿ. ಈ ಥರ ಸಿಪ್ಪೆ ಬಿಟ್ಕೊಳತ್ತೆ. ನಿಮಗೆ ನಾನು ಎಷ್ಟೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ಮಗ ಎಲ್ಲದಕ್ಕೂ ಚಟ್ನಿ ಪುಡಿ ಕೇಳ್ತಾನೆ ಅಂತ. ರೊಟ್ಟಿ ಕೊಡಿ, ಚಪಾತಿ ಕೊಡಿ, ದೋಸೆ ಕೊಡಿ, ಎಲ್ಲದಕ್ಕೂ ಚಟ್ನಿ ಪುಡಿ ಬೇಕು. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ಈ ಮಕ್ಕಳು ಏನು ಇಷ್ಟಪಟ್ಟು ತಿಂತಾರೋ ಅದನ್ನು ಅವ್ರಿಗೆ ಹೆಲ್ದಿಯಾಗಿ ಕೊಡೋಕ್ಕೆ ಟ್ರೈ ಮಾಡಬೇಕು. ನಾನೇನು ಮಾಡ್ತೀನಿ, ಇದರಲ್ಲಿ ಒಣಕೊಬ್ಬರಿ ಎಲ್ಲ ಆಪ್ಷನಲ್ಲು, ನಾನೇನು ಮಾಡ್ತೀನಿ ಅಂದರೆ ಕರಿಬೇವು ತುಂಬ ಒಳ್ಳೆಯದಲ್ವಾ, ಕರಿಬೇವು ಜಾಸ್ತಿ ಹಾಕ್ಬಿಡ್ತೀನಿ, ಒಣಕೊಬ್ಬರಿ ಜಾಸ್ತಿ ಹಾಕ್ತೀನಿ, ಸ್ವಲ್ಪ ಉರ್ಗಡ್ಲೆ ಹಾಕ್ತೀನಿ. ಅದೇನಾಗುತ್ತೆ ಅಲ್ಲಿಗೆ ಸ್ವಲ್ಪ ಬರೀ ಶೇಂಗಾ ತಿನ್ನಂಗಾಗಲ್ಲ, ಅವಾಗ ಒಂದು ಸ್ವಲ್ಪ ಹೆಲ್ದಿನೂ ಹೋದಂಗಾಗತ್ತೆ. ಈಗ ನೋಡಿ ಕಡಲೆ ಬೀಜ ಉರ್ಕೊಂಡಾಗಿದೆ, ಅದೇ ಬಾಣಲಿ ಬಿಸಿ ಇರುತ್ತಲ್ವಾ, ಅದರಲ್ಲೇ ಸ್ವಲ್ಪ ಒಣಮೆಣಸಿನ್ಕಾಯಿ, ನಿಮಗೆ ಎಷ್ಟು ಖಾರ ಬೇಕೋ ಅದ್ರ ಮೇಲೆ, ನಾನು ಬ್ಯಾಡಗಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಜಾಸ್ತಿ ತೊಗೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಉರ್ಕೋಬೇಕು. ಅವಾಗ ಅದು ಮಿಕ್ಸಿಗೆ ಹಾಕಿದಾಗ ನೀಟಾಗಿ ಪೌಡರ್ ಆಗುತ್ತೆ. ಕ್ರಿಸ್ಪಿ ಆಗೋ ತನಕ ಉರ್ಕೊಂಡು ಇದ್ರ ಜೊತೆಗೇ ಒಣಕೊಬ್ಬರಿ ನಿಮ್ಮ ಇಷ್ಟ, ಆಪ್ಷನಲ್ಲು, ನಾನು ಹಾಕ್ತಾ ಇದ್ದೀನಿ ಜಾಸ್ತಿ. ಒಣಕೊಬ್ಬರಿ ಏನು ಮಾಡಬೇಕಂದ್ರೆ ಇದ್ರ ಜೊತೆ ಹಾಕ್ಕೊಂಡ್ರೆ ಅದು ಬೇಗ ಸೀದೋಗ್ಬಿಡತ್ತೆ. ಈ ಕರಿಬೇವು ಒಣಮೆಣಸಿನ್ಕಾಯಿ ಉರ್ಕೊಂಡಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಆಮೇಲೆ ಅದು ಏನು ಬಾಣಲಿ ಬಿಸಿ ಇರತ್ತಲ್ವ, ಅದೇ ಬಿಸಿಗೆ ಒಣಕೊಬ್ಬರಿ ಸಾಕು, ಅಷ್ಟು ಬೆಚ್ಚಗಾದರೆ ಸಾಕು, ಅದು ಕ್ರಿಸ್ಪಿ ಕ್ರಿಸ್ಪಿ ಆಗುತ್ತೆ. ತುರ್ಕೊಂಡಿರೋ ಒಣಕೊಬ್ಬರಿ ನಾನು ತುರ್ಕೊಂಡ್ರೆ ತೊಗೊಂಡಿದ್ದೀನಿ, ಯಾಕಂದರೆ ಬೇಗ ಪೌಡರ್ ಆಗುತ್ತೆ ಅಂತ. ಕಟ್ ಪೀಸಸ್ ತೊಗೊಂಡ್ರೆ ಅದು ಸ್ವಲ್ಪ ತರಿ ತರಿ ಉಳ್ಕೊಳ್ಳುತ್ತೆ. ಹುಡುಗ ತೆಕ್ಕೊಂಬಿಟ್ಟು ಅದು ಬಿಸಿ ಇರುತ್ತಲ್ವ, ಅದಕ್ಕೇ ಹಾಕಿಬಿಟ್ರೆ ಅದು ಸ್ವಲ್ಪ ಒಂದು 2 ಮಿನಿಟ್ಸ್ ಹಿಂಗಂದರೆ ಸಾಕು, ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನಿಮಗೆ. ಅವಾಗ ಏನಾಗುತ್ತೆ, ನಾವು ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಿದಾಗ ಎಲ್ಲ ನೀಟಾಗಿ ಪೌಡರ್ ಆಗಿ ಬರುತ್ತೆ. ಇಷ್ಟೇ ಸಿಂಪಲ್ ಪ್ರೊಸೀಜರ್ ಇದು ಮಾಡೋದು, ಬಟ್ ಸ್ವಲ್ಪ ಇದು ಕಡಲೆಬೀಜ ಹುರ್ಕೊಳ್ಳೋಕೆ ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇ. ನೋಡಿ ಇದೆಲ್ಲ ನೆಕ್ಸ್ಟ್ ರೆಡಿ ಇದೆ, ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಕೆ ರೆಡಿ ಇದೆ ಎಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಡಲೆಬೀಜ ಹಿಂಗೆ ಸ್ವಲ್ಪ ಡ್ರೈ, ನೀವಾದರೂ ಅಷ್ಟೇ ಇದು ಮಾಡುವಾಗ ಏನು ಮಾಡಬೇಕಂದ್ರೆ, ಉರ್ಕೊಂಡ ತಕ್ಷಣ ಕಡಲೆಬೀಜ ಇದೆಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಡ್ಬೇಡಿ, ಅದು ಸ್ವಲ್ಪ ಹೊತ್ತು ಹಾರಬೇಕು ಕಡಲೆಬೀಜ. ಆವಾಗ ಅದೇನಾಗುತ್ತೆ ಅಂದರೆ ನೀವು ಬ್ಲೆಂಡ್ ಮಾಡಿದಾಗ ನೀಟಾಗಿ ತರಿ ತರಿಯಾಗಿ ಬರುತ್ತೆ, ಇಲ್ಲಾಂದರೆ ಪೇಸ್ಟ್ ಪೇಸ್ಟ್ ಥರ ಗಂಟು ಗಂಟು ಥರ ಆಗುತ್ತೆ, ನೀಟಾಗಿ ಪೌಡರ್ ಆಗಲ್ಲ ಅದು. ಸೊ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಇವಾಗ. ಮಿಕ್ಸಿ ಜಾರ್ ವೆಟ್ ಇರಬಾರ್ದು, ನೀಟಾಗಿ ಒರೆಸ್ಕೊಂಡು ಡ್ರೈ ಮಾಡಿರ್ಬೇಕು ಅದನ್ನು, ಇಲ್ಲಾಂದರೆ ಚಟ್ನಿ ಪುಡಿ ಕೆಟ್ಟೋಗುತ್ತೆ. ನೋಡಿ ಈ ಥರ ಕೆಲವರು ಎಲ್ಲ ಹಿಂಗೆ ಹಿಂಗೆ ಒತ್ತಿ ಇದು ಮಾಡಿ ಎಲ್ಲ ಮೇಲಿನ ಸಿಪ್ಪೆ ತೆಗೆದುಬಿಟ್ಟು ಮಾಡ್ತಾರೆ. ನಾನು ಸಿಪ್ಪೆ ಸಮೇತ ಹಾಕ್ತೀನಿ. ನಾನು ಹಾಕೋದು ಹಾಕ್ಬಿಟ್ಟೆ ಎಲ್ಲಾದು ಒಟ್ಟಿಗೆನೆ, ರುಚಿಗೆ ತಕ್ಕಷ್ಟು ಉಪ್ಪು, ಅದನ್ನು ಹೇಳೋದು ಮರ್ತಿದ್ದೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಮತ್ತು ಹಿಂಗೆ ಹಾಕ್ಕೋಬೋದು ನೀವು, ಸ್ವಲ್ಪ ಫ್ಲೇವರ್ ಕೊಡುತ್ತೆ ಸ್ವಲ್ಪ. ನೋಡಿ ಒಂಚೂರು ಹುಣಸೆಹಣ್ಣು ಹಾಕಬೇಕು, ಹುಣಸೆಹಣ್ಣು, ಒಂಚೂರು ಬೆಲ್ಲ, ಆಮೇಲೆ ಸ್ವಲ್ಪ ಉರ್ಗಡ್ಲೆ, ಇದೆಲ್ಲ ಹಾಕ್ಕೋಬೇಕು. ನಾನೇನು ಮಾಡಿಬಿಟ್ಟೆ ಅಂದರೆ ಎಲ್ಲ ಒಟ್ಟಿಗೆ ಒಂದು ಸತಿ ಹಾಕಿಬಿಟ್ಟೆ, ಬಟ್ ಮಿಕ್ಸಿ ಫುಲ್ ಆಗಿಬಿಡ್ತು,
ಸೊ ಅದಕ್ಕೇನು ಮಾಡಿದೆ ಅಂದರೆ ಮತ್ತೆ ತೆಕ್ಕೊಂಡ್ಬಿಟ್ಟು ಅರ್ಧ ಒಂದು ಸತಿ ಹಾಕಿದೆ. ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಉಪ್ಪು ನೋಡಿ ಹಾಕ್ಕೊಳ್ಳಿ, ಫಸ್ಟ್ ಕಡಿಮೆ ಹಾಕ್ಕೊಳ್ಳಿ, ಮತ್ತು ಒಂದು ರೌಂಡ್ ಗ್ರೈಂಡ್ ಮಾಡಾದಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ. ನನಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅನಿಸ್ತು, ಅದಕ್ಕೆ ಅಚ್ಚಕಾದ ಪುಡಿ ಹಾಕೋತಾ ಇದ್ದೀನಿ. ಖಾರ ಜಾಸ್ತಿ ತಿನ್ನೋರು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ, ಜೊತೆಗೆ ಸ್ವಲ್ಪ ಅಚ್ಚಕಾರದ ಪುಡಿ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ನೋಡಿ ನಾನು ಅದಕ್ಕೆ ಎರಡು ರೌಂಡ್ ಹಾಕ್ತಾ ಇದ್ದೀನಿ. ಇದನ್ನು ಇನ್ನೊಂದು ಟಿಪ್ಸ್ ಏನು ಅಂತಂದರೆ, ನೀವು ಒಂದೇ ಸತಿ ನಾನ್ ಸ್ಟಾಪ್ ಹಾಕ್ತಾ ಇರಬಾರ್ದು. ನೀವೇನು ಮಾಡಬೇಕಂದ್ರೆ ಒಂದೆರಡು ರೌಂಡ್ ಹಾಕಬೇಕು, ಮತ್ತೆ ತೆಗೆದು ನೋಡಬೇಕು. ಇಲ್ಲಾಂದ್ರೆ ಅದು ತುಂಬ ಹೊತ್ತು ಹಂಗೆ ಹಾಕ್ತಾಯಿದ್ರೆ ಫುಲ್ಲು ಅಂಟಂಟು ಥರ ಇದಾಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ. ನಿಮಗೆ ಉದುರುದ್ರು ಬೇಕು ಚಟ್ನಿ ಪುಡಿ ಅಂದರೆ ಒಂದು ಎರಡೆರಡೇ ರೌಂಡ್ ಗ್ರೈಂಡ್ ಮಾಡಿ ಮಾಡಿ ಮತ್ತೆ ತೆಗೆದು ನೋಡಬೇಕು. ಇನ್ ಕೇಸ್ ನಿಮಗೆ ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಉಪ್ಪು ಬೇಕು ಇನ್ನೊಂಚೂರು ಅನಿಸಿದ್ರೆ ಅವಾಗ ಇನ್ನೊಂಚೂರು ಉಪ್ಪು ಹಾಕೋಬೋದು. ನೋಡಿ ಕಂಟಿನ್ಯೂಸ್ ನಾನ್ ಸ್ಟಾಪ್ ಇದು ಗ್ರೈಂಡ್ ಮಾಡಿದ್ರೆ ಏನಾಗುತ್ತೆ, ಹಿಂಗೆ ತಳಕ್ಕೆ ಹಿಡ್ಕೊಂಬಿಡುತ್ತೆ. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಮಾಡಿದೆ. ನೋಡಿ ಅದಕ್ಕೆ ಏನು ಮಾಡಬೇಕಂದ್ರೆ ಒಂದೆರಡೆರಡೇ ಸುತ್ತ ಹಾಕಬೇಕು, ಆಫ್ ಮಾಡಬೇಕು, ತೆಗೆದು ನೋಡಬೇಕು, ಮತ್ತೆ ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ರೌಂಡ್ ಎರಡು ರೌಂಡ್ ನೋಡ್ಕೊಂಡು ಹಾಕಿ. ಗೊತ್ತಾಗತ್ತೆ ನಿಮಗೆ ಅವಾಗ ತೆಗೆದು ನೋಡಿದಾಗ ಇನ್ನೆಷ್ಟು ಹಾಕಬೇಕು ಅಂತ. ಈ ಥರ ಉದುರುದ್ರಾಗಿದ್ದರೆ ಚೆನ್ನಾಗಿರುತ್ತೆ ಚಟ್ನಿ ಪುಡಿ. ನೋಡಿ ಈ ಥರ ಉದುರುದ್ರಾಗಿ ಬರುತ್ತೆ. ಆಮೇಲೆ ಇದು ಮಾಡಿದ್ಮೇಲೂ ಅಷ್ಟೇ, ಮಾಡಿದ ತಕ್ಷಣ ಡಬ್ಬಿಗೆ ಫಿಲ್ ಮಾಡಿಬಿಡ್ಬೇಡಿ, ಸ್ವಲ್ಪ ಹೊತ್ತು ಹಾರಕ್ಬಿಡಿ. ಯಾಕಂದರೆ ಅದನ್ನ ಸ್ಟೋರ್ ಮಾಡ್ತೀವಲ್ವಾ, ತುಂಬ ದಿನ ಸ್ಟೋರ್ ಮಾಡ್ಬೋದಿದು, ಬಟ್ ಬಿಸಿ ಬಿಸಿ ಇದ್ದೇ ಸ್ಟೋರ್ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ಅದನ್ನೆಲ್ಲ ತೆಕ್ಕೊಂಡು ಏನಾದರೂ ಗಂಟಿದ್ರೆ ಹಿಂಗೆ ಕೈಯಲ್ಲಿ ಹಿಂಗೆಲ್ಲ ಹೊಡ್ಕೋಬೇಕು, ಗಂಟೆಲ್ಲ ಹೊಡ್ಕೊಂಡು ನೀಟಾಗಿ ಸ್ವಲ್ಪ ಹಾರಿದ್ಮೇಲೆ ಡಬ್ಬಿಗೆ ಹಾಕಬೇಕು. ಈಸಿ ಅಲ್ವಾ ಚಟ್ನಿ ಪುಡಿ ಮಾಡೋದು? ತುಂಬ ಟೇಸ್ಟಿಯಾಗಿರುತ್ತೆ, ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಇದೊಂಥರ ಆಲ್ರೌಂಡರ್ ಇದ್ದಿದ್ರೆ ಅಲ್ವಾ, ಎಲ್ಲಾದ್ರ ಜೊತೆಗೂ ತಿನ್ಬೋದು, ಇದು ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವೆಲ್ಲ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್, ಸೀ ಯು ಇನ್ ಮೈ ನೆಕ್ಸ್ಟ್ ವಿಡಿಯೋ.